ಅಪ್ಪ. ಈ ಹೆಸರಿನ ಬಗ್ಗೆ ಯೋಚಿಸಿದಾಗಲೆಲ್ಲ ನನ್ನ ಮನಸ್ಸಿಗೆ ಅನಿಸೋದು ಜಗತ್ತಿನ ಮೊದಲ ಯಂತ್ರ ಇರಬೇಕಿವ ಅಂತ. ಹೌದಲ್ವೇ? ನಾವೆಲ್ಲ ಅಪ್ಪನನ್ನು ದುಡಿಯುವ ಯಂತ್ರದಂತೆ ನೋಡಿಬಿಟ್ವಿ. ಜಗತ್ತು ತಾಯಿಯನ್ನು ಎತ್ತರಕ್ಕೆ ಒಯ್ದಷ್ಟು ತಂದೆಯನ್ನು ಕೆಳಗೆ ನೂಗ್ತಾನೇ ಬಂತು. ಆದರೆ ತಾಯಿ ಎಂಬ ನೊಗ ತಂದೆಯ ಹೆಗಲಿಗಿದೆ ಅನ್ನೋ ಸತ್ಯವನ್ನು ಯಾಕೆ ಮರಿತು ಅಂತಾನೆ ತಿಳಿಲಿಲ್ಲ. ಅದಕ್ಕಾಗಿಯೇ ನನಗೆ ತಂದೆ ಯಾವಾಗಲೂ ನಿಸ್ವಾರ್ಥಿ ಅನಿಸೋದು. ಈ ನಿಸ್ವಾರ್ಥ ಜೀವಕ್ಕಾಗಿ ನಮ್ಮ ಕಡೆಯಿಂದ ಈ ಸಣ್ಣ ಪ್ರಯತ್ನ. My best friend, Superman, philosopher, guide, ಎಲ್ಲ. ಪರಪಂಚ ನೀನೇ, ನನ್ನ ಪರಪಂಚ ನೀನೇ, ಪರಪಂಚ ನೀನೇ, ನನ್ನ ಪರಪಂಚ ನೀನೇ, ನೀನೇ ಎಲ್ಲ ಬೇರೆ ಇಲ್ಲ, ನನ್ನ ಪರಪಂಚ ನೀನೇ. ಕಷ್ಟ ನನ್ನೊಡನೆ ಮಣ್ಣಾಗಲಿ, ಜಗದ ಸುಖ ನಿನ್ನ ಕೈ ಸೇರಲಿ, ನಿನ್ನ ಕಣ್ಣಲ್ಲಿ ಹನಿ ನೀರು ಬರದಂತೆ ಕಾಯುವೆನು ಪರಪಂಚ ನೀನೇ, ನನ್ನ ಪರಪಂಚ ನೀನೇ. ಲಾಸ್ಟು ಬೆಂಚಿನ ಪಾರ್ಟಿ ನಮ್ಮದು, ನಮ್ದೇ ಹಾವಳಿ ಯಾರ್ನೇನ್ ಕೇಳದು. ಕುರ್ಚಿ ಹಾಕಿರೋ ಸ್ಟೇಜು ಸೆಂಟ್ರಿಗೆ, ಶಿಳ್ಳೆ ಹೊಡೆಯಿರೋ ಇವರ ಎಂಟ್ರಿಗೆ. All of you sing it once again. ಲಾಸ್ಟು ಬೆಂಚಿನ ಪಾರ್ಟಿ ನಮ್ಮದು, ನಮ್ದೇ ಹಾವಳಿ ಯಾರ್ನೇನ್ ಕೇಳದು. ಕುರ್ಚಿ ಹಾಕಿರೋ ಸ್ಟೇಜು ಸೆಂಟ್ರಿಗೆ, ಶಿಳ್ಳೆ ಹೊಡೆಯಿರೋ ಇವರ ಎಂಟ್ರಿಗೆ. ಊರಿಗೆ ಸೌಂಡ್ ಇದೆ ಆಲ್ರೆಡಿ, ಆಟಿಟ್ಯೂಡ್ ನೆಲದಿಂದ ದೂರಡೆ. ಹಲೋ ಮಗ, ಮೊನ್ನೆ ಪರೀಕ್ಷೆ ರಿಸಲ್ಟ್ ಬಂತಂತಲ್ಲೋ, ಏನಾಯ್ತು ಮಗ? ಒಂದು ಸಬ್ಜೆಕ್ಟ್ ಫೇಲ್ ಆಗಿದ್ದೀನಿ, ಮುಂದೆ ಪಾಸ್ ಆಗ್ತೀನಿ ಬಿಡು. ಹಾಗಲ್ಲ ಮಗ. ಇರಿಟೇಟ್ ಮಾಡಬೇಡ, ಹೇಳಿದ್ರೆ ಎಷ್ಟಂತ ಹೇಳ್ತೀಯ? ಪಾಸ್ ಆಗ್ತೀನಿ ಅಂತ ಹೇಳಿಲ್ವಾ? ಸುಮ್ಮನೆ ಫೋನ್ ಇಡು. ಹಲೋ ಮಗ, ಹಲೋ ಹಲೋ. ಏನಾಯ್ತೋ? ಏನಂತ ಹೇಳಿ, ಮೋಸ ಮಾಡಿಬಿಟ್ಟ. ಹುಟ್ಟಿಸಿದ ಮಗನೇ ಮೋಸ ಮಾಡಿಬಿಟ್ಟ. ಜೀವ ಅನ್ಕೊಂಡಿದ್ದೆ, ನಮ್ಮ ಜೀವನನೇ ನಡು ನೀರಲ್ಲಿ ಮುಳುಗಿಸ್ಬಿಟ್ಟ. ಹೇಗೋ ಬದುಕೋದು? ಮೊನ್ನೆ ತನ ಎದೆ ಮೇಲೆ ಆಡ್ತಿದ್ದ ಮಕ್ಕಳು ಈಗ ಹುಟ್ಟಿಸಿದ ಅಪ್ಪನ ಎದೆಗೆ ಜಾಡ್ಸ್ ಒದೀತಿರ್ಬೇಕಾದ್ರೆ ಏನಂತ ಹೇಳಿ? ಸಮಾಜಕ್ಕೆ ಒಳ್ಳೆ ಡಾಕ್ಟ್ರನ್ನ ಕೊಡ್ತೀನಿ ಅನ್ನೋ ಹೆಮ್ಮೆ ಇತ್ತು. ಊರವ್ರ ಮುಂದೆ ಹೆಮ್ಮೆಯಿಂದ ಎದೆ ತಟ್ಕೊಂಡು ತಿರುಗಾಡ್ತಿದ್ದೆ. ಈಗ ಊರಲ್ಲೇ ಇರ್ದಂಗೆ ಮಾಡಿಬಿಟ್ಟ. ನಾವು ಪಡ್ಕೊಂಬಂದಿದ್ದೆ ಇಷ್ಟೇ ಅನಿಸುತ್ತೆ. ಇಷ್ಟು ವರ್ಷ ಸಾಕಿದ್ದೀನಿ, ಜೀವ ಇರೋವರೆಗೂ ಜೀವ ತೇದಾದರೂ ಸಾಕ್ತೀನಿ. ನಂಬೇಡಿ, ನಂಬಿಕೆ ಮಕ್ಕಳನ್ನ ನಂಬೇಡಿ.
ಆರತಿ ಅಪ್ಪನೇ ಅಲ್ಲವೇ ಕರಮುಗಿವ ಮೂರುತಿ ಅಮ್ಮನ ಹೋಲುವ ಅಕ್ಕರೆಯ ತೋರುವ ಅಪರೂಪ ಅಪ್ಪನು ನೀನು ನನಗಾಗಿ ಇರುವ ಬಾನು ಅಳುವನ್ನೇ ಮರೆಸುವ ಭೂಪ ನೀನಲ್ಲವೇ ಬೆನ್ನಿಗೆ ನಿಂತೆ ನೀ ಜೀವಂತ ದೀಪವೇ ನನ್ನಯ ಜೀವಕ್ಕೆ ನೀನಾದೆ ದ್ವೀಪವೇ ನಪ್ಪ ಬೇಕಿಲ್ಲ ಯಾರು ನನಗೆ ನೀನಲ್ಲದೆ ಬೇರಿಲ್ಲದೆ ನಿಜಿ ಗುರು ಇರಬಲ್ಲದೆ ಸಾವ್ಕಾರ್ರೆ, ನನ್ನ ಮಗನ ಓದಿಗೆ ಸ್ವಲ್ಪ ಸಾಲ ಬೇಕಾಗಿತ್ತು. ಎಷ್ಟು ಬೇಕು? 1-2 ಲಕ್ಷ ಸಾವ್ಕಾರ್ರೆ. ಬೆಳೆ ಬಂದ ಕೂಡಲೇ ಕೊಟ್ಬಿಡ್ತೀನಿ. ನಿಮ್ಮಂತವ್ರಿಗೆ ಯಾಕೋ ಅದೆಲ್ಲ? ಯೋಗ್ಯತೆ ತಕ್ಕಂತೆ ಕನ್ಸ್ ಕಾಣ್ಬೇಕು. ಓದಿಸ್ತಾನೆ ಅವನೇನ್ ಓದಿ ಊರು ಉದ್ದಾರ ಆಗೋದು ಅಷ್ಟಲ್ಲೇ ಇದೆ. ಸುಮ್ನೆ ತಿರ್ಕೊಂಡ್ ಕನ್ಸ್ ಕಾಣ್ಬೇಡ. ನಡಿ. ಸಾವ್ಕಾರ್ರೆ, ನಿಮ್ನೆ ನಂಬ್ಕೊಂಡ್ ಬಂದಿದ್ದೀನಿ ಸಾವ್ಕಾರ್ರೆ. ಹಾಗೆ ಮಾಡಬೇಡಿ, ನನ್ನ ಮಗನ ಜೀವನ ಹಾಳಾಗುತ್ತೆ ಸಾವ್ಕಾರ್ರೆ. ನಿಮ್ಮ ಅಪ್ಪನಿಗೆ 100 ಸಲ ಹೇಳ್ದೆ, ನಂಬೇಡವೋ, ಜೀವಕ್ಕಿಂತ ಹೆಚ್ಚಾಗಿ ನಂಬೇಡ. ಅವನು ನನ್ನ ಮಾತೆಲ್ಲಿ ಕೇಳ್ತಾನೆ. ಮಗ ಅಂತ 3 ಹೊತ್ತು ನಿಂದೇ ಯೋಚನೆಯಲ್ಲಿ ಸಾಯ್ತಿದ್ದ. ಅದಕ್ಕೆ ಅವನಿಗೆ ತಕ್ಕ ಶಿಕ್ಷಣೆ ಮಾಡದೆ ಬಿಡು. ಪ್ರತಿ ಸಲ ಫೋನ್ ಮಾಡಿ ನನಗೆ ಅದು ಬೇಕು, ಇದು ಬೇಕು, ಚಪ್ಪಲಿ ಬೇಕು, ಶೂಸ್ ಬೇಕು, 6,000 ಕಳಿಸು, 7,000 ಕಳಿಸು ಅಂತಿದ್ದೆಲ್ಲ ಅವನ ಕಾಲಲ್ಲಿ ಚಪ್ಪಲಿ ಇದೆ ಅಂತ ನೋಡ್ದೇನಪ್ಪ. ನಿಮಗೆ ತೊಟ್ಕೊಳ್ಳೋಕ್ಕೆ ಬ್ರ್ಯಾಂಡೆಡ್ ಬಟ್ಟೆನೇ ಬೇಕು, ಓಡಾಡೋಕೆ ಬೈಕು, ಕೈಲೊಂದು ಮೊಬೈಲು, ಕೇಳ್ದಾಗೆಲ್ಲ ದುಡ್ಡು ಕೊಡೋಕೆ ಮಾತ್ರ ಅಪ್ಪ. ಆದರೆ ಅಪ್ಪನ ಕನಸು ಅದು ಬೇಡ ಅಲ್ವಾ? ಕಂಡೋರ್ ಮನೇಲಿ ದುಡ್ದು ಸಾಲ ಸೂಲ ಮಾಡಿ ಮಕ್ಕಳು ಸುಖವಾಗಿರ್ಲಿ ಅಂತ ಜೀವತ್ತ ಇದ್ನಲ್ಲ, ನಿಮ್ಮ ಅಪ್ಪನಿಗೆ ಏನಪ್ಪ ಕೊಟ್ಟೆ ನೀನು? ಮೋಸ ಮಾಡಿಬಿಟ್ಟೆ, ನಂಬಿ ಜೀವನ ಬಲಿ ಕೊಟ್ಬಿಟ್ರಲ್ವೋ. ನಂಗೆ ಮಕ್ಕಳಿಲ್ಲ ಅಂತ ಕೊರಗ್ತಿದೆ, ಆದರೆ ನಿನ್ನಂಥ ಮಕ್ಕಳು ಹುಟ್ಟಲ್ಲ ಅಂತ ಖುಷಿ ಪಡ್ತೀನಿ. ಈಗ ಅವನ ಕನಸನ್ನೆಲ್ಲ ನಿನ್ನೊಳಗೆ ಕಂಡು ನೀನೇ ಅವನ ಭವಿಷ್ಯ ಅನ್ಕೊಂಡು ಬದುಕಿದವನ ಭವಿಷ್ಯನೇ ಇಲ್ದಂಗೆ ಮಾಡಿಬಿಟ್ಟೆಲ್ಲೋ. ದೇವರು ಕ್ಷಮಿಸಲ್ಲ ನಿನ್ನ, ದೇವರು ಕ್ಷಮಿಸಲ್ಲ ಕಣೋ, ಕ್ಷಮಿಸಲ್ಲ. ಕಣ್ಣ ಮುಚ್ಚೆ ಕಾಣೆಗೂಡೆ ಆಟ ನಮ್ಮ ಬಾಳು. ಯಾರ್ಯಾರ ಹಣೆಯಲ್ಲಿ ಏನೇನಿದೆ ಬಲ್ಲೋ ಯಾರು ಹೇಳು. ಅಯ್ಯೋ ನನ್ನ ಪ್ರೀತಿ ಶವ ಚಿತೆ ಏರುತ್ತಿದೆ, ವ್ಯಥೆ ಜೊತೆ ಕಥೆ ಮುಗಿದಿದೆ. ವಿಧಿಯ ನಾಟಕ, ವಿಧಿಯ ನಾಟಕ, ಓ ವಿಧಿಯ ನಾಟಕ. ಇಲ್ಲ, ತಪ್ಪು ಮಾಡಿಬಿಟ್ಟೆ ಅಪ್ಪ, ತಪ್ಪು ಮಾಡಿಬಿಟ್ಟೆ. ಓದ್ತೀನಿ, ನಿಜವಾಗ್ಲೂ ಓದ್ತೀನಿ ಅಪ್ಪ, ಓದ್ತೀನಿ. 0 से कर रीस्टार्ट. बारी में खेल देखा, फेल कर गई मारा मारी, पासा फेंका माथा टेका हारा, फिर भी दूजी बारी. खेल चालू करते ही जब मरता मेरा मारियो,
का दावा फिर से चालू करता दूजी पारी को जिंदगी की पारी जारी पारी मैंने हारी क्यों इतना जीता जब जीवन में एक दिन मुझ पे भारी क्यों अपना कोई जीनी नहीं है रुकने का सीनी नहीं है आंसू में चीनी नहीं है अपनी पीड़ा पीनी नहीं है किस्मत को बोलूं आजा कर ले दो हाथ जीते जी वो जीतेगा जो सीखेगा ये आर्ट ನನ್ನ ಮಗ ಅಪ್ಪ ATM ಅಲ್ಲ, ಅವನಿಗೂ ಮನಸ್ಸಿದೆ, ಆಸೆಗಳಿವೆ, ಸ್ವಂತ ಬದುಕಿದೆ. ಅವನಿಗೂ ಯಾರಿಗೂ ಹೇಳದ ಕಣ್ಣೀರಿದೆ, ನಗುಮುಖದಲ್ಲೂ ಮಾಸಲಾಗದ ನೋವಿದೆ. ಅಪ್ಪ ಕೇವಲ ಅಪ್ಪನಲ್ಲ, ಅವ ಕುಟುಂಬದ ಶಕ್ತಿ, ಧೈರ್ಯ, ಆಸರೆ, ಇನ್ನು ಏನಂತ ಹೇಳೋಣ. ಅಪ್ಪ ಅಂದರೆ ಆಕಾಶ. ಇಂತಹ ಅಮೂಲ್ಯ ಜೀವ ಯಾವಾಗಲೂ ಖುಷಿ ಇರಲಿ ಅಂತ ಬಯಸುತ್ತಾ ಎಲ್ಲ ಅಪ್ಪಂದಿರಿಗೂ ನಾವು ತಿಳಿದು ಮಾಡೋ ತಪ್ಪುಗಳಿಗೂ ಕ್ಷಮೆ ಕೇಳುತ್ತಾ ನಿಮ್ಮ ಆಶಯಗಳನ್ನು ಪೂರೈಸುವ ಮಕ್ಕಳಾಗ್ತೀವಿ ಅಂತ ಹೇಳ್ತಾ ಮತ್ತೆ ಸಿಗೋಣ.